ನಮಸ್ಕಾರ ಸ್ನೇಹಿತರೆ, ನಾನು ರಮೇಶ್ ಉಡುಪಿ. ಈ ವಿಡಿಯೋ ಕೊನೆ ತನಕ ನೋಡಿ. ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಒಂದು ಲೈಕ್ ಕಮೆಂಟ್ಸ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ದಯವಿಟ್ಟು ಮರೆಯಬೇಡಿ. ಒಗ್ಗಟ್ಟಾದ ಕುಟುಂಬ ಸುರಕ್ಷತೆಯ ಮೈಲುಗಲ್ಲು. ಹೌದು ಸ್ನೇಹಿತರೆ, ಒಗ್ಗಟ್ಟು ಎಂದರೆ ಕೇವಲ ಒಂದಾಗಿ ವಾಸಿಸುವುದಷ್ಟೇ ಅಲ್ಲ, ಅದು ಪರಸ್ಪರ ನಂಬಿಕೆ, ಸಹಕಾರ ಮತ್ತು ಪ್ರೀತಿಯ ಒಂದು ಸಂಕೇತ. ಕುಟುಂಬ ಎಂದರೆ ಅತ್ತೆ ಮಾವ, ತಾಯಿ ತಂದೆ, ಮಕ್ಕಳಷ್ಟೇ ಅಲ್ಲ, ಅದು ಪ್ರತಿಯೊಬ್ಬ ಸದಸ್ಯನ ಸಹಭಾಗಿತ್ವದಿಂದ ನಿರ್ಮಿತವಾಗುವ ಒಂದು ಅಡಿಗಲ್ಲು. ಈ ಅಡಿಗಲ್ಲುಗಳ ಮಧ್ಯೆ ಒಗ್ಗಟ್ಟೆಂಬ ಸಿಮೆಂಟ್ ಇಲ್ಲದಿದ್ದರೆ ಆ ಕುಟುಂಬ ಎಂದಿಗೂ ಬಲಿಷ್ಠವಾಗಿ ನಿಲ್ಲಲಾರದು. ಒಗ್ಗಟ್ಟಾದ ಕುಟುಂಬದ ಮುಖ್ಯ ಲಕ್ಷಣವೆಂದರೆ ಸಂಭಾಷಣೆ. ಪ್ರತಿಯೊಬ್ಬ ಸದಸ್ಯನು ತಮ್ಮ ಭಾವನೆಗಳನ್ನು ಮುಕ್ತವಾಗಿ ಹಂಚಿಕೊಳ್ಳುವ ಅವಕಾಶವಿರುವಾಗ ತೊಂದರೆಗಳು ಸಹಜವಾಗಿಯೇ ಪರಿಹಾರವಾಗುತ್ತವೆ. ಮಕ್ಕಳಿಗೆ ಭದ್ರತೆ ಮತ್ತು ಪ್ರೋತ್ಸಾಹ ನೀಡುವ ಮುಚ್ಚಿದ ಅಂಚೆಯೂ ಕೂಡ ಹಿರಿಯರಿಗೆ ಮಾನ್ಯತೆ ಮತ್ತು ನೆಮ್ಮದಿಯ ನೆಲೆಯು ಒಗ್ಗಟ್ಟಾದ ಕುಟುಂಬವೇ. ಇಂದಿನ ವೇಗದ ಯುಗದಲ್ಲಿ ಎಲ್ಲರಿಗೂ ತಾವು ಅಂತ ಬದುಕುವ ಪರಂಪರೆ ಬಲವಂತಾಗಿದೆ. ತಂತ್ರಜ್ಞಾನ, ಉದ್ಯೋಗದ ಒತ್ತಡ, ಸಾಮಾಜಿಕ ಮಾಧ್ಯಮಗಳು ಇವು ನಮ್ಮ ನಡುವೆ ಭಿನ್ನತೆಗಳನ್ನು ಹೆಚ್ಚಿಸುತ್ತಿವೆ. ಆದರೆ ಕುಟುಂಬವೇ ನಮ್ಮ ಅಸ್ತಿತ್ವಕ್ಕೆ ಮೂಲ. ಇಂಥ ಸಂದರ್ಭದಲ್ಲಿಯೂ ಒಗ್ಗಟ್ಟು ಕಾಪಾಡಿಕೊಳ್ಳುವುದು ನಮಗೆ ಅತ್ಯಂತ ಅಗತ್ಯ. ಒಗ್ಗಟ್ಟಿರುವ ಕುಟುಂಬಗಳಲ್ಲಿ ಸಮಸ್ಯೆಗಿಂತ ಪರಿಹಾರ ಜಾಸ್ತಿ. ಯಾವುದೇ ತೊಂದರೆ ಬಂದರೂ ಎಲ್ಲರೂ ಸೇರಿ ಚರ್ಚಿಸಿ ಪರಿಹಾರ ಕಂಡುಹಿಡಿಯುತ್ತಾರೆ. ಇದರಿಂದ ಆತ್ಮವಿಶ್ವಾಸ, ಪರಸ್ಪರ ಗೌರವ, ಪ್ರೀತಿ ಇವುಗಳು ಗಟ್ಟಿಯಾಗುತ್ತವೆ. ಒಗ್ಗಟ್ಟಿನ ಪರಿಣಾಮವಾಗಿಯೇ ಮಕ್ಕಳು ಉತ್ತಮ ವ್ಯಕ್ತಿತ್ವ ಬೆಳೆಸುತ್ತಾರೆ. ಅವರ ಮೇಲೆ ಪ್ರಭಾವ ಬೀರೋದು ಕೇವಲ ಶಾಲೆ ಅಲ್ಲ, ಆದರೆ ಮನೆಯಲ್ಲಿರುವ ಸಮಾನತೆಯ, ಪ್ರೀತಿಯ ವಾತಾವರಣ. ಇದರಿಂದ ಭವಿಷ್ಯದಲ್ಲೂ ಅವರು ಕುಟುಂಬ ಮೌಲ್ಯಗಳನ್ನು ಗೌರವಿಸುತ್ತಾರೆ. ಇದಕ್ಕೆ ನಮಗೆ ಬೇಕಾಗಿರುವುದು ಸಮಯ ನೀಡುವುದು, ಕೇಳುವುದು, ಒಪ್ಪಿಕೊಳ್ಳುವುದು ಮತ್ತು ಸಹಕರಿಸುವ ಮನಸ್ಥಿತಿ. ನಾವೆಲ್ಲರೂ ನಮ್ಮ ಸಿಟ್ಟು, ಕೋಪ, ಸೇಡುಗಳನ್ನೆಲ್ಲ ಬದಿಗಿಟ್ಟು ಕುಟುಂಬದ ಒಗ್ಗಟ್ಟಿಗಾಗಿ ಕೆಲಸ ಮಾಡಿದರೆ ಯಾವುದೇ ಬಿರುಕಾದ ಬಂಡೆಯನ್ನು ಒಡೆಯಬಹುದು. ಸಂಗತಿಗಳು ಬದಲಾದರೂ ಸಂಸ್ಕೃತಿಯ ಮೂಲ ಧ್ಯೇಯ ಎಂದಿಗೂ ಒಂದೇ. ಒಗ್ಗಟ್ಟೇ ಶಕ್ತಿಯ ಮೂಲ. ಒಗ್ಗಟ್ಟೇ ಶಕ್ತಿಯ ಮೂಲ. ಹಾಗಾಗಿ ನಮ್ಮ ಮನೆಯ ದೀಪ ಎಂದಾಗ ಮನೆಯಲ್ಲಿನ ಪ್ರತಿಯೊಬ್ಬ ಸದಸ್ಯನ ಪ್ರೀತಿ, ಸಹಾನುಭೂತಿ ಮತ್ತು ಬದ್ಧತೆಯಿಂದ ಬೆಳಗಬೇಕು. ಮೂಕ ಪ್ರಾಣಿ ಪಕ್ಷಿಗಳು ಸಂತೋಷವಾಗಿ ಒಟ್ಟಾಗಿ ಬಾಳುವಾಗ ಮನುಷ್ಯರಾದ ನಾವು ಯಾಕೆ ಸಂತೋಷವಾಗಿ ಒಟ್ಟಾಗಿ ಬಾಳಬಾರದು? ಇವತ್ತು ನಾವು ಒಂದು ಸಂಕಲ್ಪ ಮಾಡೋಣ. ನಮ್ಮ ಕುಟುಂಬವನ್ನು ಇನ್ನೂ ಒಗ್ಗಟ್ಟಾಗಿಸಿ ನಮ್ಮ ಮಕ್ಕಳು, ತಂದೆ ತಾಯಿ, ಅತ್ತೆ ಮಾವ ಎಲ್ಲರಿಗೂ ಭದ್ರತೆಯ ಕಟ್ಟೆಯಾಗೋಣ. ಬನ್ನಿ.